ಆರ್ಜೆ ಸುನಿಲ್ ಹಾರಿಸೋ ಕಾಯಗಳನ್ನ ನೀವು ಫಸ್ಟ್ ಕೇಳ್ಬೇಕಾ? ಹಾಗಿದ್ರೆ ಈ ರೆಡ್ ಬಟನ್ನ ಒತ್ತಿ, ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಹೊಡೆಯೋದು ಮಾತ್ರ ಮರಿಬೇಡಿ. ನಮಸ್ಕಾರ, ಹಾಯ್, ಹಲೋ ಎಲ್ಲ ನಗುವ ಮುಗ್ಧ ಮನಸ್ಸುಗಳಿಗೆ, ಸ್ಪೆಷಲ್ ಆಗಿ ಆರ್ಜೆ ಸುನಿಲ್ ಪ್ರಾಂಕ್ ಕಾಲ್ಸ್ ನನ್ನ ಯೂಟ್ಯೂಬ್ನ ಸಬ್ಸ್ಕ್ರೈಬರ್ಸ್ಗಳಿಗೆ ಬೆಳಗಿನ ಶುಭೋದಯಗಳು. ವಂಡರ್ಫುಲ್ ಆಗಿರೋ ಇವತ್ತಿನ ಟ್ರ್ಯಾಪ್ ಮಾಡೋದಕ್ಕಿಂತ ಮುಂಚೆ ಒಂದು ಬಂಪರ್ ಬಹುಮಾನ ನಿಮಗೋಸ್ಕರ ಕಾದಿದೆ. ಏನಂತಂದ್ರೆ, ಪ್ರತಿ 15 ದಿವಸಗಳಿಗೆ ಒಂದ್ಸಲ ನಾನು 5 ಜನ ವಿನ್ನರ್ಗಳಿಗೆ ಅನೌನ್ಸ್ ಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋರು ಮಾತ್ರ ನನ್ನ ಆರ್ಜೆ ಸುನಿಲ್ ಪ್ರಾಂಕ್ ಕಾಲ್ಸ್ ನನ್ನ ಫ್ಯಾಮಿಲಿ ಮೆಂಬರ್ಸ್ ಗಳಿಗೆ ಮಾತ್ರ ಈ ಒಂದು ಆಫರ್, ಈ ಒಂದು ಬಹುಮಾನ ಸಿಗ್ತಾ ಇರೋದು. ರ್ಯಾಂಡಮ್ ಆಗಿ ನಾನು 5 ಜನ ಪಿಕ್ ಮಾಡ್ತಾ ಇದ್ದೀನಿ, 500 ರೂಪಾಯಿ ಕ್ಯಾಶ್ ಪ್ರೈಸ್ ನ ಕಳಿಸ್ತಾ ಇದ್ದೀನಿ. ಸೊ ಕ್ವೆಶನ್ ಏನು ಅಂತ ಈ ಒಂದು ಟ್ರ್ಯಾಪ್ ಆದ್ಮೇಲೆ ಕೇಳ್ತೀನಿ. ಸದ್ಯಕ್ಕೆ ಬನ್ನಿ, ಇವ್ರು ತೀರ್ಥಹಳ್ಳಿ ಇದಾರಂತೆ, ಮೊನ್ನೆ ತಾನೇ ಹೊಸದಾಗಿ ಗಾಡಿ ತಗೊಂಡಿದಾರಂತೆ, 2-ವೀಲರು. ಇವ್ರ ಅಮ್ಮನೇ ಮೆಸೇಜ್ ಕಳಿಸ್ಯಾರೆ, ಇವ್ರಿಗೆ ಸಖತ್ತಾಗಿ ಟ್ರ್ಯಾಪ್ ಮಾಡುವ. ಮೇಡಮ್, ಇದು ಯಾರು, ಸುಪ್ರೀತ್ ಅವರ ಮಾತಾಡೋದು? ಹೌದೌದು ಮೇಡಮ್. ನಮಸ್ತೆ, ನಾನು ಆನಂದ್ ಅನ್ಬಿಟ್ಟು ಶೋರೂಮ್ ಇಂದ. ಗಾಡಿ ಓಡಿಸ್ತಾ ಇದ್ದೀರಲ್ಲ ಮೇಡಮ್, ವೆಹಿಕಲ್ ನೀವು? ಆಕ್ಚುಲಿ ನಿಮ್ಗೋ ನಿಮ್ಮ ಮನೆಯವ್ರಿಗೆ ತಗೊಂಡಿದ್ದೆ ಮೇಡಮ್. ಅದು ನಮಗೆ ತಗೊಂಡಿರೋದು ಮಕ್ಕಳಿಗೆ ಅಂತ. ಓಕೆ, ಇವತ್ತು ಇರಲಿಲ್ಲ, ಅವ್ರು ಬೆಂಗಳೂರು ಹೋಗಿದ್ದಾರೆ. ಹಾಗಾಗಿ ಮನೇಲಿ ಹಾಗೆ. ಹೌದಾ, ಎಷ್ಟು ಕಿಲೋಮೀಟರ್ ಓಡಿದೆ ಸ್ವಲ್ಪ ನೋಡ್ಬಿಟ್ಟು ಹೇಳ್ತೀರಾ ಮೇಡಮ್ ಒಂದು ನಿಮಿಷ ಬೇಗ? ಅಮ್ಮಿ, ಗಾಡಿ ಎಷ್ಟು ಕಿಲೋಮೀಟರ್ ಹೋಗಿದೆ ಅಂತ ನೋಡ್ತೀಯಾ? ಜಾಸ್ತಿ ಹೋಗಿಲ್ಲ ಅಂತ ಅನ್ಸುತ್ತೆ ಸರ್, ಯಾಕಂದ್ರೆ ಹೆಲಿಪ್ಯಾಡ್ ವರೆಗೂ ಹೋಗಿ. ಆಫ್ ಆಗೋಯ್ತಾ? ಇಲ್ಲ ಇಲ್ಲ, ಅಲ್ಲೇ ಒಂದು 1.5 ಗಂಟೆ ಇದು ಮಾಡಿದಾರೆ ಅಷ್ಟೇ, ಕಲಿಸ್ತಾ ಇದ್ರು, ಅದ್ ಬಿಟ್ರೆ ಇಲ್ಲ. ಅಂದ್ರೆ ಅಲ್ಲಿ ನಂಬರ್ಸ್ ಬರುತ್ತಲ್ಲ ಮೇಡಮ್, ನೋಡಿ ಸ್ಟಾರ್ಟ್ ಮಾಡಿ ಒಂದು ನಿಮಿಷ. ಗೊತ್ತಾಯ್ತು, ನೋಡ್ಬೇಕೀಗ, ಅರ್ಜೆಂಟ್ ಸ್ವಲ್ಪ ನೋಡಿ. ಹಲೋ ಸರ್, 9 ಕಿಲೋಮೀಟರ್ ಹೋಗಿದೆ. ಅಲ್ಲ ಮೇಡಮ್, ಏನು ಫೋನ್ ಕಟ್ ಮಾಡಿದ್ರೆ ಏನೋ ಪ್ರಾಬ್ಲಮ್ ಆಗಿದೆ ಗಾಡಿಯಿಂದ? ಇಲ್ಲ, ಗಾಡಿಯಿಂದ ಪ್ರಾಬ್ಲಮ್ ಆಗಿಲ್ಲ, ಸ್ವಲ್ಪ ಹೆಲ್ತ್ ಸರಿ ಇಲ್ಲ, ಮಾತಾಡಕ್ಕೂ ಆಗ್ತಿರ್ಲಿಲ್ಲ. ಯಾಕೆ ಮೇಡಮ್ ಕೆಮ್ತಾ ಇದ್ದೀರಿ? ಸ್ವಲ್ಪ ಶೀತ ಕೆಮ್ಮು ಶುರು ಆದಂಗಾಗಿದೆ. ಗಾಡಿ ತಗೊಂಡಾಗಿಂದನಾ? ಗಾಡಿ ತಗೊಂಡಾಗಿಂದ, ಮೊನ್ನೆ ಹೊರಗಡೆ ವಾತಾವರಣಕ್ಕೆಲ್ಲ ಹೋಗಿದ್ದು, ಥಂಡಿ ಆಗಿತ್ತು, ನಾವು ಅದ್ರ ಜೊತೆ ಕಲ್ಲಂಗಡಿ ಅದು ಇದು ತಿಂದು ಶೀತ ಆಗಿದೆ. ವೆದರ್ ಎಲ್ಲ ಚೇಂಜ್ ಆಗಿತ್ತು ಮೊನ್ನೆ, ನಾನ್ ವರ್ಕ್ ಮಾಡ್ತಿರೋದು ಉಡುಪಿ ಎಲ್ಲ, ಹಾಗಾಗಿ ನೀರ್ ಚೇಂಜ್ ಆಗಿರತ್ತೆ. ನಿಧಾನಕ್ಕೆ ಮೇಡಮ್, ನಿಧಾನಕ್ಕೆ. ಎಷ್ಟು ಕಿಲೋಮೀಟರ್ ಓಡಿದೆ ಅಂದ್ರೆ ಮೇಡಮ್? 9 ಸರ್. 9ಾ? ಇದು ಒಂದ್ ಸ್ವಲ್ಪ ಆರನ್ ಮಾಡ್ತೀರಾ ದಯವಿಟ್ಟು? ಒಂದ್ ನಿಮಿಷ ಆಗಿರಿ ಸರ್. ಕೇಳ್ತಿದಿರಲ್ಲ, ಅದೇನು ಅಂತ ಗೊತ್ತಾಗ್ತಿಲ್ಲ. ಹೇಳ್ತೀನಿ ಒಂದ್ ಸ್ವಲ್ಪ. ಮನೇಲಿ ಇದೆಯೋ ಅಥವಾ ಬೇರೆ ಕಡೆ ಎಲ್ಲಾದ್ರೂ ಹೋಗಿದ್ಯ ಅಂತನಾ? ಇಲ್ಲ ಇಲ್ಲ, ಅದಕ್ಕಲ್ಲ, ಒಂದ್ಸಲ ಜೋರಾಗಿ 3 ಸಲ ಆರನ್ ಮಾಡಿ ಮೇಡಮ್. ಇವಾಗ ಕೇಳ್ತಿದ್ಯಾ? ಒಂದ್ ಸ್ವಲ್ಪ ಜೋರಾಗಿ ಮಾಡಿ. ಏ ಸರ್ ಸುಮ್ನೆ ರೀ ಸರ್, ಮೊದ್ಲೇ ತಲೆ ನಿಂತಿದೆ. ಹೌದಾ? ಏನಕ್ಕೆ ಅಂದ್ರೆ ಮೇಡಮ್, ಆಕ್ಚುಲಿ ನಾನೇ ನಿಮ್ಗೆ ಡೆಲಿವರಿ ಕೊಡ್ಬೇಕಾಯ್ತು ಮೊನ್ನೆ. ಆಕ್ಚುಲಿ ನಮ್ಮ ಹುಡುಗ ಟೆಸ್ಟ್ ಡ್ರೈವ್ ತೊಗೊಂಡೋಗ್ಬಿಟ್ಟು ಈಗ ಒಂದು ಕೆಲಸ ಮಾಡ್ತೀರ, ನಾಳೆ ಬೆಳಗ್ಗೆ ಒಂದು 8-8:30 ಅಷ್ಟೊತ್ತಿಗೆ ಶೋರೂಮ್ ತಗೊಬರ್ತೀರಾ ಗಾಡಿನ? ಹೌದು. ಸ್ವಲ್ಪ ಏನು ಬೇಜಾರು ಮಾಡ್ಕೋಬೇಡಿ, ಎಲ್ಲೂ ವಿಚಾರ ಪಬ್ಲಿಕ್ ಮಾಡಬೇಡಿ, ದಯವಿಟ್ಟು ನೀವಾಗಲಿ ನಿಮ್ಮ ಹಸ್ಬೆಂಡ್ ಆಗಲಿ ಗಾಡಿನ ತಗೊಬನ್ನಿ. ಏನಕ್ಕೆ? ನೀವು ತಗೊಬನ್ನಿ ಮೇಡಮ್, ಇಲ್ಲ ಅಂದ್ರೆ ಆಮೇಲೆ ಸುಮ್ಮನೆ ಇದಾಗುತ್ತೆ. ಬೇಡ, ನಾನು ತಂದ್ಮೇಲೆ ಹೇಳ್ತೀನಿ, ಒಂದು ವಾಪಸ್ ನಿಮ್ಗೆ ಒಂದು 12:30-1 ಗಂಟೆ ಅನ್ನೋ ಕೊಡ್ತೀನಿ. ಅಲ್ಲ ಸರ್, ಇದು ಏನಕ್ಕಂತ ವಿಷಯ ಗೊತ್ತಾಗಬೇಕಲ್ಲ. ಇಲ್ಲ, ನೀವು ತಗೊಬನ್ನಿ, ನೀವು ಸುಮ್ಮನೆ ಆಮೇಲೆ ಎಲ್ಲ ಕಡೆ ಪಬ್ಲಿಕ್ ಮಾಡಿ, ಸುಮ್ಮನೆ ಆಮೇಲೆ ಶೋರೂಮ್ಗೂ ಕೆಟ್ಟ ಹೆಸರು, ಗಾಡಿಗೂ ಹಿಂಗೆ ಈ ಥರ ಅಂದ್ಬಿಟ್ಟು ನಾನು ಬಂದಮೇಲೆ ವಿಷಯ ಗೊತ್ತಾಗಬೇಕಲ್ಲ ಸರ್, ಏನಾಗಿದೆ ಅಂತ. ನೀವು ಎಲ್ಲೂ ಹೇಳಲ್ಲ ಅಂತ ಅಂದರೆ ನಮ್ಮ ಮೇಲೆ ನಂಬಿಕೆ ಇಟ್ಟರೆ ನಾನು ನಿಮಗೆ ಹೇಳ್ತೀನಿ. ಹಾಂ ಹೇಳಿ, ಏನು ಹೇಳಲ್ಲ. ಬಟ್ ನೈಟು ಇವತ್ತು ಎಲ್ಲರೂ ನೈಟ್ ಗಾಡಿನೆಲ್ಲ ತಗೊಂಡೋಗ್ಬೇಡಿ. ನಿನ್ನೆನೂ ಎಲ್ಲೂ ಹೋಗಿಲ್ಲ, ಇವತ್ತು ಎಲ್ಲೂ ಹೋಗಲ್ಲ. ದಯವಿಟ್ಟು ಬೆಳಗ್ಗೆ ತಂದ್ಕೊಡಿ, ನಿಮಗೆ ಒಂದು 2-3 ಅವರ್ಸ್ ಅಲ್ಲಿ ವಾಪಸ್ ಕೊಡ್ತೀನಿ ಮೇಡಮ್ ಗಾಡಿನ. ಅದೇ ಸರ್, ವಿಷಯ ಗೊತ್ತಾಗಬೇಕಲ್ಲ ಸರ್, ಏನಕ್ಕಂತ. ತಂದ್ಕೊಡಿ ಮೇಡಮ್, ನೀವು ಬೇಕಾದ್ರೆ ಫೋಟೋ ಹೊಡ್ಕೊಂಡು ನಿಮ್ ಗಾಡಿ ಇದ್ ಮಾಡ್ಕೊಂಡು ನಮ್ಮ ನಂಬಿಕೆ ಎಲ್ಲ ಕೊಡಿ. ಓಕೆ ಸರ್, ಓಕೆ. ವಿಷಯ ಏನು ಅಂತಾನೆ ನಮಗ್ ಗೊತ್ತಿರಲ್ವಲ್ಲ, ವಿಷಯ ಹೇಳ್ಬೇಕಲ್ಲ ಸರ್ ನೀವು. ಏನಂತ ಹೇಳಿದ್ರೆ ನಮಗೂ ಒಂದು ಹೌದಾ ಹೀಗಿದೆ ಅಂತ ತಕ್ಷಣ ಸರಿ ಆಯ್ತು ಅಂತ ಹೇಳ್ಕೊಬೋದು. ಈಗ ನಮ್ಗೇನ ದೊಡ್ಡದಲ್ಲ ತಂದ್ಕೊಡೋದು, ವಿಷಯ ಏನಂತ ಗೊತ್ತಾಗಬೇಕಲ್ಲ ಸರ್. ಅಲ್ಲ, ಈಗ ಹುಷಾರಿಲ್ಲ ಅಂತೀರಿ, ಬೇಡ. ನೀವು ನಿಮ್ಮ ಹಸ್ಬೆಂಡ್ಗೆ ಹೇಳಿ ಮೇಡಮ್, ನನಗೆ ಒಂಚೂರು ಗಾಡಿ ತಗೋಬರಕ್ಕೆ, ನಾವು ಮಾತಾಡ್ತೀನಿ. ಎಂತ ಹೇಳಿ? ಏನಂದ್ರೆ ಮೇಡಮ್, ಈಗ ಗಾಡಿ ಫೈನಲ್ಲು ಟೆಸ್ಟ್ ಡ್ರೈವ್ಗೆ ಅಂತ ನಿಮಗೆ ಡೆಲಿವರಿ ಕೊಡೋಕೆ ಮುಂಚೆ ನಮ್ಮ ಮೆಕ್ಯಾನಿಕ್ ತಗೊಂಡೋಗವನ್ನೆ, ತಗೊಂಡೋಗಿ ಏನಂದರೆ ಹಂದಿ ಗುದ್ದುಬಿಟ್ಟು, ಅದಕ್ಕೇ ಒಂದು ಪೂಜೆ ಮಾಡಿಸ್ಬಿಟ್ಟು ನಿಮ್ಗೆ ಏನು ಒಂದು 2-3 ಅವರ್ಸ್ ಅಲ್ಲಿ ವಾಪಸ್ ಕೊಡ್ತೀವಿ. ಅದೇನೋ ನಮ್ಮನೆಯವ್ರ ಹತ್ರ ಕೊಡ್ತೀನಿ, ನೀವೇ ಮಾತಾಡಿಸ್ತಾರೆ, ಆಮೇಲೆ ಕಾಲ್ ಮಾಡ್ತಾರೆ. ಹಾಂ, ಕೋಪಸ್ಕೊಂಡು ಕಟ್ಟಿ.
ಹಲೋ ಅಲ್ಲ ಮೇಡಮ್, ಕೇಳೋದೆಲ್ಲ ಕೇಳ್ಕೊಂಬಿಟ್ಟು ಕಟ್ ಮಾಡಿದ್ರೆ ಹೆಂಗೆ ಮೇಡಮ್? ನೀವು ಹಂಗೆಲ್ಲ ಕಟ್ ಮಾಡಿಬಿಟ್ಟಿ ದಯವಿಟ್ಟು. ಆಯ್ತಾ, ಹುಷಾರಿಲ್ಲ ಅಂತ ಬೇರೆ ಹೇಳ್ತೀರಾ, ಬೇಗ ಹುಷಾರಾಗಿ. ಸರ್ ಅದು ನನ್ನ ಪರ್ಸ್ನಲ್ಲು, ಹುಷಾರಿಲ್ಲ ಅಂತ ಅನ್ನೋದು ಅದು ನಿಮಗೆ ಬೇಕಾಗಿಲ್ಲ. ಅಲ್ಲ ಮೇಡಮ್, ಹುಷಾರಾಗಿ ಅಂತ ಹಾರೈಸಿದ್ರೆ ಇದೇನು ಮೇಡಮ್ ನನ್ನ ಮೇಲೆ ಹಿಂಗೆ ಉರಿದು ಬೀಳ್ತೀರಲ್ಲ? ಅಯ್ಯೋ, ಇದು ಸುಪ್ರೀತ ಅವರೇ. ಹಲೋ, ಹೇಳಿ. ಸುಪ್ರೀತ ಅವರೇ, ಇದು ಆರ್ ಜೆ ಸುನಿಲ್ ಅಂತ ಮಾತಾಡ್ತಾ ಇರೋದು. ನಿಮ್ಮ ತಾಯಿ ನಿಮ್ಮ ನಂಬರ್ ಕೊಟ್ಟು ನಿಮಗೆ ಟ್ರ್ಯಾಪ್ ಮಾಡಿ ಅಂತ ನಮ್ಗೆ ನಂಬರ್ ಕಳಿಸಿದ್ರು. ಯಾವಾಗ ಅಂದರೆ ಒಂದು ಮೂರು ನಾಲ್ಕು ದಿವಸ ಹಿಂದೆ ಪ್ರ್ಯಾಂಕ್ ಮಾಡಿ ಅಂತ ನಂಬರ್ ಕಳಿಸಿದ್ರು. ಅದಕ್ಕೋಸ್ಕರ ನಾವು ಸಡನ್ ಆಗಿ ಹೇಗನ್ಸ್ತು ನಿಮ್ಗೆ ವಿಚಾರ ಕೇಳಿದ ತಕ್ಷಣ? ಹಂದಿ ಗುದ್ಬಿಟ್ಟಿದಾರೆ ಅಂದ ತಕ್ಷಣ, ಹಂದಿ ಗುದ್ದಿದೆ ಅಂದ ತಕ್ಷಣ ಇರ್ಬೋದು. ಮತ್ತೊಂದ್ ಕಡೆ ನಮ್ ಸಡನ್ಲಿ ನಂಬಲ್ಲ, ವಾಯ್ಸ್ ಕೇಳಿದೆ ನಿಮ್ದು, ಇವಾಗ ಕೇಳ್ತಿರ್ತೀನಿ. ಯಾವಾಗ್ಲಾದ್ರೂ ಶಿವಮೊಗ್ಗದ ತೀರ್ಥಳ್ಳಿಯವರಿಗೆ ಈ ತರ ಟ್ರ್ಯಾಪ್ ಮಾಡಿ ಇವತ್ತಿನ ಈ ಒಂದು ಟ್ರ್ಯಾಪ್ ನಾನು ಅಲ್ಲಿ ಮುಗಿಸ್ತಾ ಇದೀನಿ. ಮುಂದಿನ ಸೂಪರ್ ಆಗಿರೋ ಟ್ರ್ಯಾಪ್ ಅಲ್ಲಿ ನಾನು ನಿಮ್ನ ಕ್ಯಾಚ್ ಹಾಕೊಳ್ತಾ ಇದೀನಿ. ಅದಕ್ಕಿಂತ ಮುಂಚೆ ಆರ್ ಜೆ ಸುನಿಲ್ ಪ್ರ್ಯಾಂಕ್ ಕಾಲ್ಸ್ ನನ್ನ ಈ ಒಂದು ಚಾನಲ್ ಅಲ್ಲಿ ನಡೀತಾ ಇದೆ. ಕಾಂಟೆಸ್ಟ್ ಏನಪ್ಪಾ ಅಂತ ಹೇಳಿದ್ರೆ, ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಐದು ಕಾಗೆ ಕೊಟ್ಟಿರ್ತೀನಿ, ಐದು ಟ್ರ್ಯಾಪ್ ಗಳನ್ನ ಕೊಟ್ಟಿರ್ತೀನಿ. ಈ ಐದು ಟ್ರ್ಯಾಪ್ ಅಲ್ಲಿ ಒಂದು ಟ್ರ್ಯಾಪ್ ಅಲ್ಲಿ ನನ್ನ ಹೆಸರು ಸುದೀಪ್ ಅಂತ ಹೇಳಿರ್ತೀನಿ. ಅದು ಯಾವ ಟ್ರ್ಯಾಪ್ ಅಲ್ಲಿ ಅಂತ ನೀವು ಆ ಟ್ರ್ಯಾಪ್ನ ಸ್ಕ್ರೀನ್ಶಾಟ್ ಹೊಡೆದು ನನಗೆ ಕಳಿಸ್ಬೇಕು. ಅದ್ರ ಜೊತೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋರಿಗೆ ಮಾತ್ರ ಈ ಒಂದು ಅವಕಾಶ, ಬಹುಮಾನ ಗೆಲ್ಲೋದಕ್ಕೆ. ಬಹುಮಾನ ಏನಪ್ಪ ಅಂತಂದರೆ 15 ದಿವಸಕ್ಕೆ ಒಂದ್ಸಲ ನಾನು ವಿನ್ನರ್ನ ಅನೌನ್ಸ್ ಮಾಡ್ತೀನಿ. ಸೊ ರ್ಯಾಂಡಮ್ ಆಗಿ ನಾನು ಪಿಕ್ ಮಾಡ್ತೀನಿ, 5 ಜನಕ್ಕೆ ನಾನು ಕೊಡ್ತಾ ಇದ್ದೀನಿ 500 ರೂಪಾಯಿ ಕ್ಯಾಶ್. ಅದು ಆನ್ಲೈನ್ ಮೂಲಕ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀನಿ. ಸೊ ಯಾರಿಗುಂಟು ಯಾರಿಗಿಲ್ಲ ಈ ಒಂದು ಅವಕಾಶ. ಸೊ ನೀವು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತಕ್ಕಂಥ 5 ಟ್ರ್ಯಾಪ್ಗಳನ್ನ ಕೇಳಿ 5 ಟ್ರ್ಯಾಪಲ್ಲಿ. ಸೊ ಸುದೀಪ್ ಅನ್ನೋ ಟ್ರ್ಯಾಪ್ನ ನೀವು ಕಂಡಿಡಿದು, ಬೇಗ ಸ್ಕ್ರೀನ್ಶಾಟು, ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಮುಂದಿನ ಸಖತ್ತಾಗಿರೋ ಟ್ರ್ಯಾಪಲ್ಲ ನಿಮ್ಮನ್ನ ಕ್ಯಾಚ್ ಹಾಕೊಳ್ತೀನಿ. ನೋಡ್ತಾರಿ, ನಗ್ತಾರಿ, ನಗಿಸ್ತಾರಿ. ಇದು ನಿಮ್ಮ ಆರ್ ಜೆ ಸುನಿಲ್ ಅನ್ನ ಸುನಿ ಟ್ರ್ಯಾಪ್ ಕಾರ್ಯಕ್ರಮ. ಲವ್ ಯು ಆಲ್, ಟೇಕ್ ಕೇರ್, ಬಾಯ್.